Namaskara. I am Shrikant Kari and Sons Jewelers, Hubli. Since 100 years, now ನಿಮ್ಮ फेवरेट फॅमिली ज्वेलर. ह्या वर्षी अक्षय तृतीया एप्रिलच्या महिन्यात 28 आणि 29 तारखेला आपण साजरा करतोय. गोल्ड इज अ व्हेरी गुड इन्व्हेस्टमेंट and it has given an excellent returns over the years. We have introduced exclusive jewelry collection for Akshaya Tritiya in gold, diamond and silver. ಅಕ್ಷಯ ತೃತೀಯ ದಿವಸ ಚಿನ್ನ ಕೊಳ್ಳುವುದು ಬಹಳ ಶುಭವಾದ ದಿವಸ. ದಿಯಾ, ನೀನ್ ಇನ್ನೂ ತಯಾರಾಗಿಲ್ವಾ? ಇಂದು ಅಕ್ಷಯ ತೃತೀಯ, ಹೊಸ ಆಭರಣ ಖರೀದಿಸಲು ಹೋಗೋಣ. ಮತ್ತೆ ಆಭರಣ? ಒಂದ್ ಕೆಲ್ಸ ಮಾಡೋಣವಾ? ನೀವು ಆಭರಣ ಖರೀದಿಸಿ, ನನ್ನ ಸ್ಮಾರ್ಟ್ಫೋನ್ ಖರೀದಿ ಮಾಡ್ತೀನಿ. ಡೀಲ್? ಓಕೆ, ಆದ್ರೆ ನಿನ್ನ ಫೋನ್ ಮುಂದಿನ ವರ್ಷ ಹಳೇದಾಗ್ಬಿಡುತ್ತೆ. ನನ್ನ ಆಭರಣದ ಹೊಳಪು ಹಾಗೆ ಇರುತ್ತೆ. ಇದು ಹೇಗಿದೆ? ಒಂದೇ ತರ ಇದೆ. ಮಾಮ್, ಬೇಗ ಮಾಡಲ್ಲ ಪ್ಲೀಸ್. ಓಫೋ, ಸರಿ, ಸ್ವಲ್ಪ ಇದನ್ ಟ್ರೈ ಮಾಡಿ ತೋರ್ಸಲ್ಲ? ನಾನ್ ಸರಿಯಾಗಿ ನೋಡ್ತೀನಿ. ಚೆನ್ನಾಗಿದೆ. ಐ ಥಿಂಕ್ ನೀವು ಖರೀದಿಸಿ. ಆಕ್ಚುಲಿ ನಾನ್ ಯೋಚಿಸ್ತಿದ್ದೆ, ಈ ಬಾರಿ ನಾನ್ ಕೂಡ ಫೋನೇ ಖರೀದಿಸ್ತೀನಿ. ಥ್ಯಾಂಕ್ ಯು ಸೋ ಮಚ್. ಮಾಮ್, ಆಕ್ಚುಲಿ ಐ ರಿಯಲಿ ಲೈಕ್ ಇಟ್. ಯಾ, ನೋಡು ಮಾಮ್, ಫೋನ್ ಅಂತೂ ಮುಂದಿನ ವರ್ಷ ಹಳೇದಾಗ್ಬಿಡುತ್ತೆ. ಆಭರಣದ ಹೊಳಪು ಹಾಗೆ ಇರುತ್ತೆ. ಏಕೆಂದ್ರೆ ಬಂಗಾರ ಒಂದು ದೊಡ್ಡ ಭದ್ರತೆ. Gold is for generations. This Akshaya Tritiya, experience the magic of gold. We have a special offer and discount for Akshaya Tritiya for limited period. Don't miss it.